ಪತಿದೇವ ಆತ್ತ ಬೇಡ್ಕೊಂಡು ಹರಕೆ ಹೊತ್ತು ಇವಳು ಹೊಂಟಾವ 12 ವರ್ಷದ ಹರಕೆ ಹೊಂಟಾವ 30 ವರ್ಷದ ಮುಡುಪು ಹೊಂಟಾವ ಗುರುದೇವನ ಸಿದ್ಧಿಗೆ ಜಾರಿಗೆ ಮಳೆ ಹೊಂಟಾವ ಪಟ್ಟಣ ಬಸವದೇವರಿಗೆ ಹುಟ್ಟಿಗೆ ಮಳೆ ಹೊಂಟಾವ ಶಿವನ ಸದರ ಹೊಂಟಾವ ಕೈಲಾಸ ಮಾರ ಹೊಂಟಾವ ಕಂಠದ ಫಲ ಹೊಂಟಾವ ಕೂಡಿ ಒಂದು ಕಾರಣ ಮಾಡುತ್ತಿರುತ್ತೇವೆ. ಹಾಗಾದರೆ ಯಾರ್ಯಾರ ಕರ್ಸುನು ಪತಿದೇವ ಆ ಕನ್ಯಾಳ ಮಾಯಮ್ಮ ಬಂದ್ರೆ ಹಬ್ಬಾರಿ ಹಸನಾತವ ಕಾರಣ ಚಂದೇವಿ. ಏನು ಪತಿದೇವ ನಿಮ್ಮಕ್ಕ ಮಾಯಮ್ಮ ಬಂದರ ಸುಮ್ಮನೆ ಬರೋಕ್ಕೆಲ್ಲ ಸುಮ್ಮನೆ ಹೋಗಕ್ಕೆಲ್ಲ ಎತ್ತ ಕಂಟಲಿ ಬೇಡಕ್ಕೆ ಎಮ್ಮಿ ಜನಗೆ ಬೇಡಕ್ಕೆ ಆಕಾಯ ಬಲ್ಲವ ಬೇಡಕ್ಕೆ ವಜ್ರವಾಲಿ ಬೇಡಕ್ಕೆ ಮೇಲೆ ಗೆಜ್ಜೆಟಿಕ್ಕ ಬೇಡಕ್ಕೆ ಇಲ್ಲದೊಂದು ಕೇಳಿದ್ರೆ ಎಲ್ಲಿದೊಂದು ಕೊಡ್ತು ಪತಿದೇವ. ಏ ಸಕ್ಕಿನ ಹೆಣ್ಣೆ ನಾ ತಾಯಿ ಮಡಲದಿರುವಾಗ ಉಕ್ಕಿನ ಉಗುರು ಕೊಟ್ಟು ಸೂಳಿಗೆ ಸುಬ್ಬವ ನಡಿನಾಗ ಹತ್ತಿ ಹರಿತಿದ್ದ ನಿಮ್ಮಪ್ಪ ಪರಮನಿಸುತ್ತಾರಣ ಸುಳ್ಳು ಬೋಸಿ ಹೇಳಿ ಅಡವಿ ಪಾಲ ಮಾಡಿದ್ದ ಕಾರ್ ರುದ್ರಭೂಮಿ ಕೊಲ್ಲಿಗೆ ನಂತರ ಬರೆದಾಗ ದೈತರಿಗೆ ತೊಟ್ಟಿನ ಕೊಟ್ಟು ಅಡವಿಗೆ ಕಳಿಸಿದ್ದ. ಅದೇ ಸಂದರ್ಭದಲ್ಲಿ ಶಿವನ ಅನುಗ್ರಹವಾಗಿ ಸುಂಟ್ರ ಗಾಳಿಗೆ ಸುಳಿದು ತೊಟ್ಟಿನ ಹಾರಿ ಕಂಚಾಳದ ಮರದ ಟಂಗಿಗೆ ಶಿವ ಸೀಸಿದ್ದ. ಕಟ್ಟಿನ ಕಾವು ಇಟ್ಟದ ರೆಕ್ಕಿ ಸೇರಿ ಬಿಟ್ಟಿದ್ದ. ಗಾಳಿ ದೇವರು ಬಂದು ಗಾಳಿ ಬೀಸಿದ್ದ. 7 ಅಡಿ ಶೇಷ ಬಂದು ನೆಲ ಮ್ಯಾಲ ನೆಲ ಮಾಡಿದ್ದ. ಪರಮಾತ್ಮ ಬಂದು ಸೇರು ತುಪ್ಪ ತಯಾರಿ ಮಾಡಿದ್ದ. ಹೊನ್ನ ಮೂಗಿನ ಹಕ್ಕಿ ಕುಚ್ಚಿ ಹನಿ ಹನಿ ಬಾಯಿ ಒಳಗ ಬೀಳುವಂಗ ಮಾಡಿದ್ದ. ಅದೇ ಸಂದರ್ಭದಲ್ಲಿ ಅಕ್ಕವ ಮಾಯವ ಆಡು ಕಾಯಿತು ಬಂದು ಅಳು ಕೂಸಿನ ದನಿ ಕೇಳಿ ತೊಟ್ಟಿನ ಬಿತ್ತಿ ಹೊತ್ಕೊಂಡು ಅರಮನೆಗೆ ತಂದು 6 ವರ್ಷಕ್ಕೆ ಹತ್ಯಾಳಿ 7 ಗೌಡಿಗೆ ಹತ್ಯಾಳ ಸಾಲದವನಿಗೆ ಕೊಟ್ಟಾಳ 1000 ಎತ್ತು ಕೊಟ್ಟಾಳ. ಹೊನ್ನಿನ ಮನೆ ಬಿಟ್ಟಾಳ ಚಿನ್ನಿನ ಮನೆ ಬಿಟ್ಟಾಳ ಬಂಗಾರ ಮನೆ ಬಿಟ್ಟಾಳ ಸಿಂಗಾರ ಮನೆ ಬಿಟ್ಟಾಳ. ಒಂಟಿ ದೋತ್ರ ಒಟ್ಟಾಳ ಗಂಟಿಗೊಪ್ಪ ಹಾಕ್ಯಾಳ. ಅಡಿಕೆ ಬಣ್ಣದ ದೋತ್ರ ತೊಡಿ ತುಂಬ ಹೊಡಿಸ್ಯಾಳ. ಹಸಿ ಹಾಲು ಕುಡಿಸ್ಯಾಳ. ಕಸಿ ಹಂಗೆ ಹೊಡಿಸ್ಯಾಳ. ಕುಸಿಯಾಗಿ ನಕ್ಕಾಳ. ಚಂದಕ್ ಸೇವಕ ಹಾಕ್ಯಾಳ. ತೇಯಕ ಬಿಡಿಸಿ ಹಂಗಿ ಬಿಳಿಂಗಿ ಉಡ್ಸ್ಯಾಳ. ಒಂಟು ಮುರಿ ಇಟ್ಟಾಳ. ಗಂಟಿಗೆ ಹೋಪ ಹಾಕ್ಯಾಳ. ಬಂಡಾರದವ್ರು ತಾವು ತಾರಿಸ್ರಣ ನೀವು 30 ಮರದ ಮುರುಗಿ ಮುಂಡ ಬುತ್ತಿನ ಸುರಾಯಿ ಹಚ್ಚಿ ಮುದ್ದಾಡ ಸುತ್ತಾಳ. ಅಂತ ಹಾಕಿದ ಬಿಟ್ಟು ಹಬ್ಬ ಮಾಡಿ ಹಾಕೋ ಮಾಡಿ ಕ್ಷಮಿಸು ಪತಿದೇವ. ರಾಮ್ಯಾರ ದಿಲ್ಲಿ ಇದ್ದಲ್ಲ ಲಿಂಗ
ಮ್ಯಾಲೇನ